For you. Welcome to the English lesson. First basic English poem. Now I will start. The name of the poem, Do Not Ask of Me, My Love. ಒಂದು ಪ್ರಥಮ PUCಯ ಒಂದು ಪದ್ಯವನ್ನ ಈ ಒಂದು ಅವಧಿಯಲ್ಲಿ ತಿಳಿಸಲಾಗುತ್ತದೆ. Do not ask of me, my love. That love I once had for you. Do not ask me ಅಂದ್ರೆ ನನ್ನನ್ನು ಮತ್ತೊಮ್ಮೆ ಕೇಳಬೇಡ. My love ಅಂದ್ರೆ ನನ್ನ ಪ್ರೀತಿಯನ್ನು. That ಅದು love I once had for you. ಅದು ಒಮ್ಮೆ ನಿನಗೆ ನೀಡಲ್ಪಟ್ಟಿರುತ್ತದೆ. ಆ ಒಂದು ವಿಷಯದ ಭಾವನೆಗಳು ಈಗ ಕೇಳುವುದು ಬೇಡ ಎನ್ನುವ ಅರ್ಥ ಕೊಡುತ್ತಿಲ್ಲ. ಇನ್ನು there was a time when life was bright and young and blooming. There was a time, ಒಂದು ಕಾಲ ಇತ್ತು, when ಅವಾಗ life was a bright, ಜೀವನ ಬೆಳ್ಳಂಬೆ and young and blooming. young ಅಂದ್ರೆ ಯೌವನ, blooming ಒಂದು ಅರಳೋಕೆ ಹೂವಿನಂತೆ, ಅಂತಹ ಒಂದು ಜೀವನ ಆವಾಗ ಇತ್ತು. and your sorrow ಮತ್ತು your sorrow ನಿನ್ನೆಯ ದುಃಖಗಳು was much more than any other pain. ಇವೆಲ್ಲವೂ ಏನಾಗಿತ್ತು ಅಂದ್ರೆ ಯಾವುದೇ ಇತರೆ ನೋವುಗಳಿಗಿಂತಲೂ ಅಧಿಕವಾಗಿತ್ತು. ಸಾರೋ ಅಂದ್ರೆ ದುಃಖ, ಪೇನ್ ಅಂದ್ರೆ ನೋವು. ಯುವರ್ ಬ್ಯೂಟಿ ಗೇವ್ ದಿ ಸ್ಪ್ರಿಂಗ್ ಎವರ್ ಲಾಸ್ಟಿಂಗ್ ಯು. ಯುವರ್ ಬ್ಯೂಟಿ ನಿನ್ನ ಸೌಂದರ್ಯ ಗೇವ್ ದಿ ಸ್ಪ್ರಿಂಗ್ ಅಂದ್ರೆ ಚಿಗುರು ಅಥವಾ ಗಿವ್. ಎವರ್ ಲಾಸ್ಟಿಂಗ್ ಯೂತ್ ಕೊನೆಯಿಲ್ಲದಂತಹ ಯವನ ಭರಿತವಾದ ಒಂದು ಸೌಂದರ್ಯ. ಯುವರ್ ಐಸ್ ನಿನ್ನೆಯ ಕಣ್ಣುಗಳು. ಎಸ್ ಯುವರ್ ಐಸ್ ವರ್ ಎವ್ರಿಥಿಂಗ್ ಎಲ್ಲವೂ ಆಗಿತ್ತು ನಿನ್ನೆಯ ಕಣ್ಣುಗಳು. ಆಲ್ ಎಲ್ಸ್ ವಾಸ್ ವೇನ್. ಎಲ್ಸ್ ಬಿಸೈಡ್ಸ್ ಮತ್ತೆ ಜೊತೆಗೆ ಅಂತ. ವೇನ್ಸ್ ಅಂತ ಅಂದ್ರೆ ಟ್ಯೂಬ್ ಅಥವಾ ನಾಡಿ. While you were with me, ಆವಾಗ ನೀನು ನನ್ನೊಂದಿಗಿದ್ದಾಗ ಐ ಥಾಟ್ ನಾನು ಆಲೋಚಿಸಿದ್ದೆ, ದಿ ವರ್ಲ್ಡ್ ವಾಸ್ ಮೈನ್ ಜಗತ್ತೇ ನನ್ನದಾಗಿತ್ತು. ನಾವು ಈಗ I know that it was an illusion. ನನಗೆ ಈಗ ಗೊತ್ತಾಗಿದೆ ಎಲ್ಲವೂ ಭ್ರಮೆ, ತಾತ್ಕಾಲಿಕವಾದಂತಹ ಮಾಯೆ, ಭ್ರಮೆ ಅಂತ ಗೊತ್ತಾಗಿದೆ. illusion. That's the way. ಈ ಒಂದು ದಾರಿಯಲ್ಲಿ I imagine to be, ನಾನು ಕಲ್ಪನೆಯಲ್ಲಿ ಆ ಒಂದು ಆಲೋಚನೆಯ ಕಲ್ಪನೆಯಲ್ಲಿ ಇದ್ದೇನೆ. For there are other sorrows, ಬೇರೆ ರೀತಿಯ ದುಃಖಗಳು in the world, ಈ ಒಂದು ಪ್ರಪಂಚದಲ್ಲಿ, than love ಪ್ರೇಮಕ್ಕಿಂತ, and other pleasure too, ಇತರೆ ಸಂತೋಷದಾಯಕವಾದುದು ಕೂಡ ಆಗಿದೆ. Or there are other sorrows in the world than love, ಪ್ರೇಮಕ್ಕಿಂತಲೂ ಅದರ ದುಃಖಕ್ಕಿಂತಲೂ ಇತರೆ ದುಃಖಗಳು ಅಧಿಕವಾಗಿ ಕಂಡುಬರುತ್ತೆ. ಡು ನಾಟ್ ಆಸ್ಕ್ ಮೀ ಮತ್ತೆ ಮತ್ತೆ ಕೇಳಬೇಡ. ಮೈ ಲವ್ ದಟ್ ಲವ್ ಐ ವಾನ್ಸ್ ಹ್ಯಾಡ್ ಫಾರ್ ಯು, ನನ್ನ ಪ್ರೇಮ ಹಿಂದೆ ನಿನಗೆ ಕೊಡಲ್ಪಟ್ಟಿರುತ್ತದೆ, ಅದರ ಬಗ್ಗೆ ಕಲ್ಪನೆ ಭಾವನೆಗಳು ಈಗ ಬೇಡ. ಓವನ್ ಇನ್ ಸಿಲ್ಕ್ ಅಂದ್ರೆ ರೇಷ್ಮೆ, ಸಾಟಿಂಗ್ ರೇಯನ್ ಉಡುಪು, ರೇಷ್ಮೆ ಅಥವಾ ರೇಯನ್ ಉಡುಪು, ಸಾಟಿನ್ ಅಂತ. ಬ್ರೋಕೆಡ್ ಜರತಾರಿಯ ಕಸೂತಿ, ಡೆಕೋರೇಟಿವ್ ಕ್ಲಾತ್. ಬ್ರೋಕೆಡ್. ದಸ್ ಡಾರ್ಕ್ ಅಂಡ್ ರುಚಿಯಲ್ ಕರ್ಸಸ್. ಡಾರ್ಕ್ ಅಂದ್ರೆ ಕತ್ತಲಮಯವಾದಂತಹ, ರುಚಿಯಲ್ ಅಂದ್ರೆ ಅತಿ ಕ್ರೌರ್ಯದ, ಅನ್ಫೀಲಿಂಗ್ ರುಚಿಯಲ್. ಕೌಂಟ್ಲೆಸ್ ಸೆಂಚುರೀಸ್ ಅಂದ್ರೆ ಎಣಿಕೆಗೆ ಬಾರದ ಶತಮಾನಗಳಿಂದಂತಹ ಈ ಒಂದು ಕ್ರೌರ್ಯ ಕಗ್ಗತ್ತಲೆಗಳು ಬಾಡೀಸ್ bathed in blood,
ದೇಹ ರಕ್ತದಲ್ಲಿ ಸ್ನಾನ ಮಾಡಿದಂತೆ, ಸ್ಮಿಯರ್ಡ್ ವಿತ್ ಡಸ್ಟ್, ಸ್ಮಿಯರ್ಡ್ ಬಳಿಯೋದು, ಹಚ್ಚೋದು, ಆ ಒಂದು ದೇಹಕ್ಕೆ ಡಸ್ಟ್ ಧೂಳುಗಳನ್ನು ಬಳೆದಂತೆ. ಸೋಲ್ಡ್ ಫ್ರಮ್ ಮಾರ್ಕೆಟ್ ಪ್ಲೇಸ್, ಮಾರ್ಕೆಟ್ ಪ್ಲೇಸ್ ವ್ಯಾಪಾರವಾಗಿದ್ದಿತ್ತು. ಮಾರ್ಕೆಟ್ ಪ್ಲೇಸ್ ಮಾರುಕಟ್ಟೆಯಲ್ಲಿ ಅದು ವ್ಯಾಪಾರ ಆಗಿ ಮುಗಿದು ಹೋದಂತ. ಬಾಡಿ ಇಸ್ ರೈಸನ್ ಫ್ರಮ್ ದಿ ಕಾಲ್ಡ್ರನ್ ಆಫ್ ಡಿಸೀಸ್. ಬಾಡೀಸ್ ದೇಹ ರೈಸನ್ ಉದ್ಭವ ಕಾಲ್ಡ್ರನ್ ಆಫ್ ಡಿಸೀಸ್. ಕಾಲ್ಡ್ರನ್ ಅಂದ್ರೆ ಅಂಡೆ ಕಡೆ ಲಾರ್ಜ್ ರೌಂಡ್ ಓಪನ್ ಮೆಟಲ್ ಪಾಟ್. ಡಿಸೀಸ್ ಗಾಯಗಳು ನಿರಂತರವಾಗ್ತದೆ. ಪುಷ್ ಡ್ರಿಪ್ಪಿಂಗ್ ಫ್ರಮ್ ದರ್ ಫೆಸ್ಟರಿಂಗ್ ಸೋರ್ಸ್. ಅದು ಅಂಟು ಜಾಡಿಯದಂತ ಒಂದು ಇದು. ಫೆಸ್ಟ್ ಅಂದ್ರೆ ಇನ್ಫೆಕ್ಟೆಡ್, ಅಂಟು ರೋಗ. ಕ್ಯೂ ಗಾಯದಂತೆ, ಆರದ ಗಾಯದಂತೆ. ಮೈ ಐಸ್ ಮಸ್ಟ್ ಆಲ್ಸೋ ಟರ್ನ್ ಟು ದೀಸ್. ನನ್ನ ಕಣ್ಣುಗಳು ಈಗಲೂ ಕೂಡ ಅದನ್ನು ನೋಡ್ತಾ ಇದ್ದಾವೆ. ಯು ಆರ್ ಬ್ಯೂಟಿಫುಲ್ ಸ್ಟಿಲ್ ಮೈ ಲವ್, ಬಟ್ ಐ ಆಮ್ ಹೆಲ್ಪ್ಲೆಸ್ ಟು. ಯು ಆರ್ ಬ್ಯೂಟಿಫುಲ್ ಸ್ಟಿಲ್, ನಿನ್ನ ಸೌಂದರ್ಯ ಇನ್ನೂ ಇರುವಂತೆ. ಮೈ ಲವ್ ನನ್ನ ಪ್ರೇಮ, ಬಟ್ ಆದರೆ ಐ ಆಮ್ ಹೆಲ್ಪ್ಲೆಸ್ ಟು, ನಾನು ಅಸಹಾಯಕನೂ ಕೂಡ ಆಗಿದ್ದೇನೆ ಈಗ. ಫಾರ್ ದೇರ್ ಆರ್ ಅದರ್ ಸಾರೋಸ್ ಇನ್ ದ ವರ್ಲ್ಡ್ ದ್ಯಾನ್ ಲವ್. ಈ ಒಂದು ಜಗತ್ತಿನಲ್ಲಿ ಇತರೆ ದುಃಖಗಳು, ಅದು ಪ್ರೇಮದ ದುಃಖಗಳಿಗಿಂತ ಇತರೆ ದುಃಖಗಳು. ಅಂಡ್ ಅದರ್ ಪ್ಲೆಸರ್ಸ್ ಟು, ಮತ್ತು ಇತರೆ ಸಂತೋಷದಾಯಕವಾದ ವಿಚಾರಗಳು ಕೂಡ ಇರುತ್ತವೆ. ಡು ನಾಟ್ ಆಸ್ಕ್ ಮೀ ಮೈ ಲವ್ ದಟ್ ಲವ್ ಐ ಒನ್ಸ್ ಹ್ಯಾಡ್ ಫಾರ್ ಯು. ಮತ್ತೆ ನನ್ನನ್ನು ಕೇಳಬೇಡ ನನ್ನ ಪ್ರೇಮದ ಬಗ್ಗೆ, ಅದು ಹಿಂದೆ ನಿನಗೆ ಕೊಡಲ್ಪಟ್ಟಿರುವುದು. ಹೀಗೆ ಒಂದು ಪದ್ಯದ ಕನ್ನಡದ ಭಾವಾರ್ಥವನ್ನು ತೆಗೆದುಕೊಂಡಿದ್ರೆ, ಡು ನಾಟ್ ಆಸ್ಕ್ ಆಫ್ ಮೀ ಮೈ ಲವ್. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಮುಖಾಂತರವಾಗಿ ಒಂದು ಲಿಂಕ್ ಇನ್ಫೋ ವಿತ್ ಕನ್ನಡದಲ್ಲಿ 5ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಹಾಗೂ ಫಸ್ಟ್ PUC ಮತ್ತು ಸೆಕೆಂಡ್ PUCಯ ಇಂಗ್ಲಿಷ್ ವಿಷಯಗಳು ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಂಬಂಧಿತ ಮಾಹಿತಿಗಳು ಪ್ರಸಾರವಾಗುತ್ತಿರುತ್ತವೆ. ಅದರಿಂದ ತಾವುಗಳು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಇನ್ನೂ ಪಾಠಗಳನ್ನು ಪ್ರಸಾರ ಮಾಡುತ್ತಿದ್ದೇವೆ. ಎಲ್ಲರಿಗೂ ತುಂಬ ಧನ್ಯವಾದ.